ಹೊಸದಾದ ಸಾಧನೆಗೆ ಕಾದಾಡು ನೀ ಜಯ ಕೀರ್ತಿ ಸಿಗುವವರೆಗೆ ನಿನ್ನ ನೋವುಗಳು ಹಿಮದಂತೆ ಕರಗುವುದು ನಿನ್ನ ಆಸೆಗಳು ಗುರಿಯನ್ನು ತಲುಪುವುದು ತಿಳಿನೀರಿನ ಸಿಹಿ ಕೊಳದಲ್ಲಿ ಪುಟಿದೇಳಲಿ ಹೊಸದು ತರಂಗ ಸುಳಿದಾಡುವ ತಂಗಾಳಿಯಲಿ ಪಡಿ ಮೂಡಲಿ ನವಸಿರಿಗಂಧ ಧೈರ್ಯವ ತುಂಬಿಕೋ ಮುನ್ನುಗುವ ಹೋರಾಡು ನೀ ಹೊಸದಾದ ಸಾಧನೆಗೆ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ಹೆಣ್ಣೊಬ್ಬಳ ಕಣ್ಣೀರದು ಮನೆಯನ್ನು ಪೂರ್ತಿ ಸುಡುವಂತೆ ಹೆಣ್ಣೊಬ್ಬಳು ನಗುತ್ತಿದ್ದರೆ ಸಂಸಾರ ಹಾಲ್ಜನು ಹರಿದಂತೆ ಹೆಣ್ಣೊಬ್ಬಳ ಅಳು ಮೋರೆಯೇ ಸುತ್ತೆಲ್ಲ ಹಾಳು ಸುರಿದಂತೆ ಹೆಣ್ಣೇರಿ ಶಕ್ತಿ ರೂಪ ಚಿಂತೆಯ ಬಿಟ್ಟು ಬಿಡು ಪನ್ನೀರ ಸಿಂಚನ ಕೊಂದೆ ಮುಖವ ಒಟ್ಟಿಕೊಡು ಕರಿಗತ್ತಲ ಹಳೆ ಕೂಪವ ತೊರೆದು ಹೊಸದು ಬೆಳಗು ಬರಿಸು ಹೋರಾಡು ನೀ ಹೊಸದಾದ ಸಾಧನೆಗೆ ಓ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ಮರುನಿಮಿಷವೇ ಬೆಂಕಿಯ ಜ್ವಾಲೆಯು ಉರಿವಂತೆ ಹನಿ ಉದುರಿದ ಕೆಲ ಹೊತ್ತಲೇ ನೀರಿನ ಹೊಳೆಯೇ ಹರಿದಂತೆ ಬಿಡಿ ಕಾಗದ ಸೇರಿದಾಗಲೇ ಇಡಿಯಾದ ಪುಸ್ತಕವಾದಂತೆ ಚೈನೊಡಗಳು ಸುತ್ತಾಡುತ್ತಾ ಮಧುವಿನ ಹುಟ್ಟನು ಕೊಡುವಂತೆ ಹೋರಾಟದ ನದಿ ನೀರೆಲ್ಲ ಸಾಗರವಾದೀತು ಜಡವಿದ್ದ ಕಣಕಣದಲ್ಲೂ ಜೀವ ತುಂಬಿತು ನೆಲೆಜಾರದೆ ತಲೆಬಾಗದೆ ಪುಟಿದು ಸೆಡೆದು ಭುಜವ ಒಟ್ಟುತ್ತಾ ಹೋರಾಡು ನೀ ಹೊಸದಾದ ಸಾಧನೆಗೆ ಓ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ನಮಸ್ಕಾರ. ನಮಸ್ಕಾರ. ಕೂತ್ಕೊಳ್ಳಪ್ಪ. ಪರವಾಗಿಲ್ಲಮ್ಮ, ಸಾರ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ತಮ್ಮ ಮೇಲ್ಕಡೆ ಇದ್ದಾನೆ, ಬರ್ತಾನೆ. ವರದರಾಜ, ನಿನ್ ಮಗಳು ದೀಪನ್ನ ಏನ್ ಮಾಡ್ಬೇಕಂತಿದೀಯ? ಅಮ್ಮ, ಇಂಜಿನಿಯರಿಂಗ್ ಓದಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಗಾಡಿ ಮಾರಿದ್ರೇನೆ ಇಂಜಿನಿಯರಿಂಗ್ ಕಾಲೇಜ್ ಸೇರ್ಸೋಕಾಗೋದು. ಅದಕ್ಕೆ ಸಾರ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ವರದರಾಜ, ನಿನ್ ಮಗಳಿಗೆ ಬಾಯಿ ತುಂಬಾ ಜಾಸ್ತಿ. ಅವಳನ್ನ ಚಿಕ್ಕವಳಿಂದನೇ ಸ್ವಲ್ಪ ದಂಡಿಸಿ ಬೆಳೆಸ್ಬೇಕಾಗಿತ್ತು. ನೀನು ತುಂಬಾ ಸಲಿಗೆಯಿಂದ ಬೆಳೆಸ್ಬಿಟ್ಟಿದ್ಯಾ, ಅದಕ್ಕೆ ಈ ತರ ಸಮಸ್ಯೆ ತಂದ್ಕೊಂಡ್ಬಿಟ್ಲು. ದೊಡ್ಡವ್ರು ಹೇಳೋ ದಾರಿಗೆ ಹೋಗೋದು ಒಳ್ಳೇದಲ್ವಾ? ನೋಡು,
ಕೊನೆಗೂ ಈಗ ನಮ್ಮನೆ ಬಾಗಿಲಿಗೆ ಬಂದು ನಿಲ್ಲಬೇಕಾಯ್ತಾ? ಇದನ್ನ ನಿನ್ನ ಮಗಳು ಅರ್ಥ ಮಾಡ್ಕೊಳ್ಳಲಿಲ್ಲ. ನಮಸ್ಕಾರ ಸರ್. ಓ ಟೀನಾ, ವರದರಾಜ ಬಂದ್ಯಾ? ಹಾ ಬಾ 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 ಬಾ. ಜೈಲಲ್ಲಲ್ವಾ ನಾನು ನಿನ್ನ ನೋಡಿದ್ದು? ನೀನು ಜೈಲಲ್ಲಿ ಜಾಸ್ತಿ ದಿನ ಇದ್ರೆ ನಿನ್ನ ಕುಟುಂಬಕ್ಕೆ ತೊಂದರೆ ಆಗತ್ತೆ ಅಂತ ನಾನೇ ನನ್ನ ಲಾಯರ್ಗೆ ಹೇಳಿ ನಿನ್ನನ್ನು ಬೇಗ ಬಿಡಿಸಿದ್ದು. ಯೋ, ಇನ್ಮೇಲಾದರೂ ಈ ಗೊಡ್ಡ ವೇದಾಂತ ಎಲ್ಲ ಬಿಡು, ಬದುಕೋ ದಾರಿ ನೋಡ್ಕೋ. ಜಾಸ್ತಿ ಮಾತಾಡೋರು ಯಾರೂ ಉದ್ಧಾರ ಆಗಲ್ಲ. ಪ್ರಾಕ್ಟಿಕಲ್ ಆಗಿ ಜೀವನನ ಅಕ್ಸೆಪ್ಟ್ ಮಾಡಿಕೊಂಡು ಬದುಕೋದನ್ನು ಕಲ್ತ್ಕೋ. ನಿನ್ನ ಮಗಳು ನನ್ನನ್ನು ಬಹಳ ಸಾಧಾರಣ ವ್ಯಕ್ತಿ ಅಂತ ತಿಳ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ಅವಳು ನನಗೆ ಎಷ್ಟು ಕೆಟ್ಟದಾಗಲಿ ಅಂತ ಬಯಸಿದ್ಲೋ ಅಷ್ಟೇ ಒಳ್ಳೇದಾಯ್ತು. ಈಗ ನೋಡು, ನಾನು ಲಂಚ ತಗೋತೀನಿ ಅಂತ ಆಫೀಸಲ್ಲಿ ಅಲ್ಲಿ ಇಲ್ಲಿ ಮಾತಾಡೋರು. ಈಗೇನಾಯಿತು, ಮದನ ಗೋಪಾಲ ಲಂಚ ತಗೊಳ್ಳಲ್ಲ ಅಂತ ಆಧಾರ ಸಮೇತ ಕೋರ್ಟು ತೀರ್ಪು ಕೊಡ್ತು. ಹಾ, ಈಗೇನು ಧೈರ್ಯವಾಗಿ ಲಂಚ ತಗೋಬಹುದು ನಾನು. ಹಾ, ಅಲ್ಲದೆ ನಿನ್ನ ಮಗಳಿಂದ ಇನ್ನೊಂದು ಒಳ್ಳೆ ಕೆಲಸ ಆಗಿದೆ. ಆ ಟೀ ಅಂಗಡಿ ದರಿದ್ರದವನು 10% ಕಮಿಷನ್ ತಗೋತಿದ್ನಯ್ಯ. ಹಾ, ಈಗೇನಾಯ್ತು ಅದರ ಅಗತ್ಯ ಇಲ್ಲ, ಅದು ಡೈರೆಕ್ಟ್ ಆಗಿ ನನ್ನ ಜೇಬಿಗೆ ಇಳಿಯತ್ತೆ. ಹಾ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿನ್ನ ಮಗಳು ಬಹಳ ಒಳ್ಳೆ ಕೆಲಸ ಮಾಡಿದಾಳೆ. ಇನ್ನೊಂದು ವಿಷಯ, ತುಳಸಿ ಬಲವಂತವಾಗಿ ಮದನ್ ಗೋಪಾಲ್ನ ಮದುವೆ ಆಗ್ತಿದ್ದಾಳೆ ಅನ್ನೋ ರೂಮರ್ ಇತ್ತು. ಈಗೇನಾಯ್ತು, ಅವಳೇ ಕೋರ್ಟಿಗೆ ಬಂದು ಇಲ್ಲ, ನಾನು ಮನಸ್ಪೂರ್ವಕವಾಗಿ ಇಷ್ಟಪಟ್ಟು ಮದನ್ ಗೋಪಾಲ್ ಅವ್ರನ್ನ ಮದುವೆ ಆಗ್ತಿದ್ದೀನಿ ಅಂತ ಹೇಳಿದ್ಲು. ಇಷ್ಟೆಲ್ಲ ಆದ್ಮೇಲೆ ಯಾರಾದರೂ ಈ ವಿಷಯದಲ್ಲಿ ಬಾಯಿ ತೆಗಿತಾರೇನೋ? ಗಪ್ ಚಿಪ್ ಪೊಂಗಿ ಬಂದ್. ಆ ನೋಡೋ ಎಷ್ಟು ಒಳ್ಳೇದಾಗಿದೆಯೋ ನನಗೆ, ನಿನ್ನ ಮಗಳಿಂದ ತುಂಬಾ ಒಳ್ಳೇದಾಗಿದೆಯೋ. ವರದರಾಜ್, ನಿನ್ನ ಮಗಳಿಗೆ ನೀನು ತುಂಬಾ ಸಲಿಗೆ ಕೊಟ್ಟಿದೀಯ. ಈ ಹುಡುಗಿರಿಗೆ ಹೆಣ್ಮಕ್ಳಿಗೆ ಜಾಸ್ತಿ ಸಲಿಗೆ ಕೊಡಬಾರ್ದು, ತಲೆ ಮೇಲೆ ಇರ್ತಾರೆ, ಅಹಂಕಾರ ಬೆಳೆಯತ್ತೆ. ನಾನು ಜೈಲಲ್ಲಿದ್ದಾಗ ನಿನ್ನ ಮಗಳು ಏನ್ ಮಾಡಿದ್ಲು, ಏನ್ ಮಾಡಿದ್ಲು, ನಮ್ಮ ಅಕ್ಕನಿಗೆ ಜೋರು ಮಾಡಿದ್ಲು ಅಲ್ಲಯ್ಯ. ನನ್ನ ವಯಸ್ಸು, ಅನುಭವ, ಅಧಿಕಾರ ಇವು ಯಾವನ್ನೂ ಲೆಕ್ಕಕ್ಕೆ ತಗೊಳ್ದೆ ನನ್ನ ಜೊತೆಗೆ ಜಗಳಕ್ಕೆ ನಿಂತಲಪ್ಪ ಅವಳು. ಆ ಏಯ್, ನಿನ್ನ ಮಗಳಿಗೆ ಎಷ್ಟು ವಯಸ್ಸು? 18 ಆಗಿರ್ಬೋದಾ? ಹೌದು ಸರ್. ನನ್ನ ಸರ್ವಿಸೇ 20 ಆಯ್ತಯ್ಯ. ನನ್ನ ಸರ್ವಿಸ್ನಷ್ಟು ಅವಳಿಗೆ ವಯಸ್ಸಾಗಿಲ್ಲ, ಅವಳು ನನ್ನ ಮೇಲೆ ಹಾರಾಡ್ತಾಳಲ್ಲಪ್ಪ. ಯೋ, ಬದುಕಲ್ಲಿ ಎಂಥ ಸಂದರ್ಭ ಬಂದ್ರು ಅದನ್ನ ನನಗ ಅನುಕೂಲ ಆಗೋ ಥರ ಮಾಡ್ಕೊಳ್ಳೋದು ಈ ಮದನ್ ಗೋಪಾಲ. ಅದೇ ಅದೇ ಈ ಮದನ್ ಗೋಪಾಲ. ಈ ಮನೆಯಿಂದ ತಗೊಂಡು ಹೋದ ಆಸ್ತಿ ಪತ್ರಗಳು, ತುಳಸಿಗೆ ಹಾಕಿದ ಚಿನ್ನಾಭರಣಗಳು ಅವನ್ನೆಲ್ಲ ಪೊಲೀಸರು ತಂದುಕೊಟ್ಟು ನನ್ನ ಹೇಳಿಕೆ ತಗೊಂಡು ಸಿಗ್ನೇಚರ್ ಮಾಡಿಸ್ಕೊಂಡು ಹೋದರು. ಬ್ಲ್ಯಾಕ್ ಆಗಿದ್ದು ಕೂಡ ವೈಟ್ ಆಗೋಯ್ತು ನನ್ನ ಬದುಕಿನ ಹಾಗೆ, ವೈಟ್ ಆ್ಯಂಡ್ ಬ್ರೈಟ್. ಯೋ, ಅದಕ್ಕೆ ಪವರ್ ಅಲ್ಲಿರೋರ್ನ ಅನುಸರಿಸ್ಕೊಂಡು ಹೋಗಬೇಕು, ಅವ್ರ ವಿರುದ್ಧ ಹೋಗಬಾರ್ದು. ಗೊತ್ತಾಯ್ತಾ? ನೋಡು, ದೊಡ್ಡ ಮನುಷ್ಯರು ಸುಳ್ಳು ಹೇಳಿದ್ರೆ ಅಂದ್ರೆ ನನ್ನಂತವ್ರು ಸುಳ್ಳು ಹೇಳಿದ್ರೆ ಪೇಪರ್ನಲ್ಲಿ ಫ್ರಂಟ್ ಪೇಜಲ್ಲಿ ಹಾಕ್ತಾರೆ. ನಿನ್ ಹಾಗೆ ಏನೂ ಗೊತ್ತಿಲ್ಲದಿರೋರು, ಗತಿಗೆಟ್ಟವರು, ಬಡವರು, ಬಡಪಾಯಿಗಳು ಸುಳ್ಳು ಹೇಳಿದ್ರೆ ಏನು ಮಾಡ್ತಾರೆ? ಜೈಲಿಗೆ ಹಾಕ್ತಾರೆ. ಇದೇ ಇದೇ ನನಗೂ ನಿನಗೂ ಇರೋ ವ್ಯತ್ಯಾಸ. ಯೋ, ನಿನ್ನ ಮಗಳಿಗೆ ಇದನ್ನೆಲ್ಲ ಕಲಿಸ್ಕೊಡು, ಬುದ್ಧಿ ಹೇಳು. ಹೌದು, ಏನಾ ಇಷ್ಟು ದೂರ ಬಂದಿದ್ಯಾ? ನನ್ನ ಗಾಡಿ ವಿಷಯ ನೀವು ದೊಡ್ಡ ಮನ್ಸು ಮಾಡಿ ಬಿಡಿಸ್ಕೊಟ್ರೆ ಅದನ್ನ ಮಾರಿ ನನ್ನ ಮಗಳನ್ನ ಇಂಜಿನಿಯರಿಂಗ್ ಕೋರ್ಸ್ಗೆ ಸೇರಿಸ್ಬೋದು. ಯೋ, ಮತ್ತೆ ಮೂರ್ಖನ ಥರ ಮಾತಾಡ್ತಿದ್ಯಲ್ಲಯ್ಯ, ನಿನ್ನ ಆ ದುರಹಂಕಾರಿ ಮಗಳು ಕಲಿತು ಯಾರನ್ನೂ ಉದ್ಧಾರ ಮಾಡಬೇಕಾಗಿದೆಯಂತೆ? ಈ ಹೆಣ್ಮಕ್ಳು 4 ವಿಷಯ ತಿಳ್ಕೊಳ್ಳೋಕೆ ಶುರು ಮಾಡಿದ ಮೇಲೆ
ಗಂಡಸರ ನೆಮ್ಮದಿನೇ ಹಾಳಾಗೋಗಿದೆ. ಮಾತಾಡದೆ ನಿನ್ನ ಮಗಳಿಗೆ ಮದುವೆ ಮಾಡಿಸಿ ಅವಳನ್ನ ಮೊದಲು ಸಾಗ ಹಾಕು. ಅದು ಬಿಟ್ಟು ಗಾಡಿ ಮಾರ್ದನಂತೆ ಓದಿಸ್ತಾನಂತೆ. ಏನ್ ಮಾತಾಡ್ತೀಯ? ಆಮೇಲೆ ಏನಾಗುತ್ತೆ ಗೊತ್ತಾ? ಅವ್ವ ಅನ್ನ ಕೊಡಿ, ನಾಲ್ಕು ದಿವಸದಿಂದ ಊಟ ಮಾಡಿಲ್ಲ ಅಂತ ಭಿಕ್ಷೆ ಬೇಡಬೇಕಾಗತ್ತೆ. ಯೋ, ಇಷ್ಟಾಗಿ ನೀನು ಅನುಭವಿಸ್ಬೇಕು ಅಂತ ನಿನ್ನ ಹಣೆ ಬರದಲ್ಲಿ ಬರ್ದಿದ್ರೆ ಅನುಭವಿಸು, ನಾನೇನ್ ಮಾಡಕ್ಕಾಗತ್ತೆ? ಅದು ಬಿಡು. ಅಕ್ಕ, ನಿನ್ನ ಹತ್ರ ಒಂದು ವಿಷಯ ಮಾತಾಡಿದ್ಲು. ನಿನ್ನ ಮಗಳ ಮೂಲಕ ಆ ತುಳಸಿಗೆ ಯಾವುದಾದ್ರೂ ಹುಡುಗನ ಸಂಪರ್ಕ ಇದೆಯಾ ಅಂತ ತಿಳ್ಕೊಳಕ್ ಹೇಳಿದ್ಲು. ಅದನ್ನೇನಾದ್ರೂ ವಿಚಾರಿಸಿದ್ಯಾ? ಕೇಳಿದೆ ನಿನ್ನ ಮಗಳಿಗೆ. ಯಾವ ಏನಾಯ್ತಯ್ಯ, ನಿನ್ನ ಮಗಳ ಹತ್ರ ವಿಚಾರಿಸಿದ್ಯಾ? ಸರ್, ತುಳಸಿಗೆ ಆ ತರ ಸ್ನೇಹ ಯಾವುದು ಇಲ್ಲ ಸರ್. ಏ, ಚೆನ್ನಾಗಿ ವಿಚಾರಿಸ್ ನೋಡಿದೇನೋ? ಹ್ಮ್, ಕೇಳಿದೀನಿ ಸರ್, ಯಾವುದೂ ಇಲ್ಲ. ಆಹಾಹಾ, ಅಷ್ಟು ಒಳ್ಳೆ ಭಾಷೆಯಲ್ಲಿ ಕೇಳಿದ್ರೆ ನಿನ್ನ ಮಗಳು ಎಲ್ಲಿ ಹೇಳ್ತಾಳೆ? ಹೇಳೋದಿಲ್ಲ. ಕಮಂಗಿ ಕಮಂಗಿ ಅವಳು, ದೊಡ್ಡ ಕಳ್ಳಿ ಅವಳು. ನಾನೇ ನೋಡ್ಕೋತೀನಿ ಬಿಡ ಅವಳನ್ನ. ನನಗೂ ತುಳಸಿಗೂ ಆದಷ್ಟು ಬೇಗ ಮದುವೆ ಆಗತ್ತೆ. ಇನ್ನು ಮುಂದೆ ಈ ವಿಷಯದಲ್ಲಿ ನಿನ್ನ ಮಗಳಿಗೆ ತಲೆ ಹಾಕಬೇಡ ಅಂತ ಹೇಳು. ಅದೇ ಒಳ್ಳೇದು ಅವಳಿಗೆ. ಇದುವರೆಗೂ ಅವಳು ಮಾಡಿದ್ದನ್ನೆಲ್ಲ ನಾನು ಸಹಿಸ್ಕೊಂಡಿದ್ದೀನಿ. ಇಷ್ಟಾಗಿಯೂ ಅವಳು ಇನ್ನು ಮುಂದೆ ಏನಾದರೂ ಮಾಡಿದರೆ ನಾನು ಸುಮ್ಮನೆ ಇರಲ್ಲ. ಅವಳಿಗೆ ಎಲ್ಲಿ ಹೊಡಿಬೇಕೋ ಅಲ್ಲೇ ಹೊಡಿತೀನಿ. ಮದನನ್ನ ಒಂದು ಮುಖ ಮಾತ್ರ ಅವಳು ನೋಡಿದಾಳೆ, ನನಗೆ ಇನ್ನೊಂದು ಮುಖ ಇದೆ. ಅದೇ ಕದನ ಗೋಪಾಲನ ಮುಖ. ಅದನ್ನು ನೋಡಿದ್ರೆ ನಿನ್ನ ಮಗಳಿಗೆ ತಡ್ಕೊಳಕ್ಕೆ ಆಗಲ್ಲ. ಆಮೇಲೆ ನೀನು ನಮ್ಮ ಮನೆ ಬಾಗಿಲಿಗೆ ಬಂದು, ಸ್ವಾಮಿ ಹೀಗಾಗಬಾರ್ದಾಗಿತ್ತು, ಏನಾದರೂ ಮಾಡಿ ಅಂತ ಅಳ್ತಾ ನಿಲ್ಬೇಡ. ಗೊತ್ತಾಯ್ತಾ? ಮುಖ್ಯವಾಗಿ ನಿನ್ನ ಮಗಳು ಆ ತುಳಸಿ ಜೊತೆಗೆ ಸೇರಬಾರ್ದು. ಹ್ಮ್, ನೀವು ಹೊರಡು. ಸರ್, ನನ್ನ ಗಾಡಿ. ಯೋ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೆ ನಿನಗೆ? ಹಾ, ಕೋದಂಡಕ್ಕೆ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿಸ್ತೀನಿ. ನಾನು ಹೇಳಿದ್ ಮರಿಬೇಡ. ಸರಿ ಸರ್, ನಾನು ಇನ್ನು ಬರ್ತೀನಿ. ಬರ್ತೀನಮ್ಮ, ಬರ್ತೀನಿ ಸರ್. ಏನಪ್ಪಾ ಹೇಳಿ ಸರ್? ರಂಜಿತ್ ಇದ್ದಾರಾ? ಇಲ್ಲ ಸರ್, ಈಗಷ್ಟೇ ಫೋನ್ ಮಾಡಿ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನಾನು ಮ್ಯಾನೇಜರ್ನ ನೋಡ್ಬೇಕಲ್ಲ. ನೀವು ಯಾರು ಸರ್? ನಾನು ರಾಘವ್ ಅಂತ. ಇದನ್ನ ಮ್ಯಾನೇಜರ್ ಕೊಟ್ಟು ಹೇಳು. ಸರ್, ನೀವು ಲೋನ್ ವಿಷಯಕ್ಕೆ ರಂಜಿತ್ ಸರ್ ನೋಡಕ್ ಬಂದ್ರ? ಇಲ್ಲಪ್ಪ, ನಾನು ಬೇರೆ ವಿಷಯಕ್ಕೆ ಬಂದಿದ್ದೀನಿ. ಈ ಕಾರ್ಡ್ನ ಮ್ಯಾನೇಜರ್ ಕೊಟ್ಟು ನಾನು ನೋಡ್ಬೇಕು ಅಂತ ಹೇಳು. ಸರಿ ಸರ್. ಲೀಗಲ್ ಒಪಿನಿಯನ್ ಬಂದ ತಕ್ಷಣ ನಿಮ್ಮನ್ನು ಕರೆಸಿ ಲೋನ್ ಕೊಡ್ತೀನಿ. ಡೋಂಟ್ ವರಿ. ಓಕೆ ಸರ್, ಬರ್ತೀನಿ. ಹೋಗಿ ಬನ್ನಿ ಸರ್. ಏನಪ್ಪ? ಇವ್ರು ನಿಮ್ಮ ನೋಡ್ಬೇಕಂತೆ. ಸರಿ, ಒಳಗೆ ಕಳಿಸು. ಓಕೆ ಸರ್. ಸರ್ ಸರ್ ಬರಕ್ಕೆ ಹೇಳಿದ್ರೆ ಒಳಗೋಗಿ ಸರ್. ಸರಿನಪ್ಪ. ಓಕೆ ಸರ್. ಗುಡ್ ಮಾರ್ನಿಂಗ್ ಸರ್. ಓ, ಗುಡ್ ಮಾರ್ನಿಂಗ್, ಬನ್ನಿ ಕೂತ್ಕೊಳ್ಳಿ. ನನ್ನ ಹೆಸರು ರಾಘವ್ ಅಂತ, ಗ್ರಾನೈಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಿಮ್ಮ ಕಾರ್ಡ್ ನೋಡಿದೆ. ಏನಿಲ್ಲ, ನಾನು ಬ್ಯಾಂಕ್ ವಿಷಯಕ್ಕೆ ಬರಲಿಲ್ಲ, ಪರ್ಸ್ನಲ್ ಆಗಿ ಒಂದು ಕ್ಲಾರಿಫಿಕೇಶನ್ಗೆ ಅಂತ ಬಂದಿದ್ದೀನಿ. ಹೇಳಿ. ನಿಮ್ಮ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ ರಂಜಿತ್ ಅಂತ ಹೇಳಿ. ಹಾಂ, ರಂಜಿತ್. ಏನಾಯ್ತು ಅವನಿಗೆ? ಏನೂ ಇಲ್ಲ ಸರ್, ರಂಜಿತ್ಗೂ ನನ್ನ ಫ್ರೆಂಡ್ ಮಗಳಿಗೂ ಮದುವೆ ಪ್ರಪೋಸಲ್ ನಡೀತಾ ಇದೆ. ನನ್ನ ಫ್ರೆಂಡ್ಗೆ ಒಬ್ಬಳೆ ಮಗಳು, ಅವನು ಕೂಡ ಅವಳ ಮೇಲೆ ತುಂಬಾ ಜೀವನ ಇಟ್ಟಿದ್ದಾನೆ. ಹೀಗಿರುವಾಗ ಅವಳನ್ನ ಮದುವೆ ಆಗೋ ಹುಡುಗ ತುಂಬಾ ಒಳ್ಳೆಯವನಾಗಿರ್ಬೇಕು ಅಂತ ಅವನ್ ಬಯಸ್ತಾ ಇದ್ದಾನೆ. ಇದು ಸಹಜ ತಾನೆ ಸರ್.
ಈಗಿನ ಕಾಲದಲ್ಲಿ ಹುಡುಗರನ್ನ ನಂಬಕ್ಕಾಗಲ್ಲ. ಒಳ್ಳೆ ಹುಡುಗ ಸಿಕ್ಕೋದು ಕಷ್ಟ, ಕೆಟ್ಟ ಹುಡುಗ ಏನಾದ್ರೂ ಸಿಕ್ಬಿಟ್ರೆ ಕೊನೆವರೆಗೂ ಅನುಭವಿಸ್ಬೇಕಾಗುತ್ತಲ್ಲ. ಸರ್, ಒಂದೇ ಒಂದ್ ಮಾತು ಕೇಳ್ತೀನಿ, ಕೋಪಿಸ್ಕೋಬೇಡಿ. ನಿಮ್ಮ ಫ್ರೆಂಡ್ ಮಗಳನ್ನ ನಮ್ಮ ರಂಜಿತಾ ಒಪ್ಕೊಂಡಿದಾನ? ಎರಡು ಮನೆಯವ್ರಿಗೆ ಇಷ್ಟ ಆಗಿದೆ ಸರ್. ಮದುವೆ ತೀರ್ಮಾನ ಮಾಡೋ ಸಂದರ್ಭ ಬಂದಿರೋದ್ರಿಂದ ನನ್ನ ಫ್ರೆಂಡ್ ಸಲುವಾಗಿ ಆ ಹುಡುಗನ ಬಗ್ಗೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ವೆರಿ ಗುಡ್. ನಿಮ್ ಫ್ರೆಂಡ್ ಏನ್ ಮಾಡ್ತಾ ಇದಾರೆ? ಅವನು ಗ್ರಾನೈಟ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಸರ್. ಸರ್, ರಂಜಿತ್ ತುಂಬಾ ಒಳ್ಳೆ ಹುಡುಗ ಸರ್. ಫ್ರೆಂಡ್ಸ್ಗೆ ಏನಾದ್ರೂ ಕಷ್ಟ ಅಂದ್ರೆ ತಾನೇ ವಾಲಂಟರಿ ಆಗಿ ಸಹಾಯ ಮಾಡಕ್ಕೆ ತಕ್ಷಣ ಹೋಗ್ತಾನೆ. ನೀವ್ ಹೇಗೆ ಫ್ರೆಂಡ್ಗೋಸ್ಕರ ಸಹಾಯ ಮಾಡಕ್ಕೆ ತಿಳ್ಕೊಂಡು ಹೋಗಕ್ ಬಂದಿದ್ದೀರೋ ಅವನು ಹಾಗೆ ಎಲ್ಲರ ಜೊತೆಲ್ಲೂ ಹೊಂದ್ಕೊಂತಾನೆ. ಸರ್, ಅವನ ವೀಕ್ನೆಸ್ ಒಂದೇ ಒಂದು, ನಾವು ಒಂದು ಮಾತಾಡಿದ್ರೆ ಅವನು ಒಂಬತ್ತು ಮಾತಾಡ್ತಾನೆ. ಈ ಕಾಲದಲ್ಲಿ ಇಂಥ ನಂಬಿಕಸ್ಥ ಸಿಕ್ಕೋದು ತುಂಬಾ ಕಷ್ಟ. ಅದರಲ್ಲೂ ರಂಜಿತ್ ಅಂತ ತುಂಬಾ ಒಳ್ಳೆ ಅಳಿಯ ಸಿಕ್ಕಿರೋದು ನಿಮ್ಮ ಫ್ರೆಂಡ್ ಪುಣ್ಯ ಸರ್. ತುಂಬಾ ಸಂತೋಷ ಸರ್, ತುಂಬಾ ಥ್ಯಾಂಕ್ಸ್. ನಾನು ಇನ್ ಬರ್ತೀನಿ. ಹಾಗಿದ್ರು ಮದ್ವೆಲ್ ಭೇಟಿ ಆಗ್ತೀವಿ. ಖಂಡಿತ ಖಂಡಿತ, ನಾನು ಯಾವ್ದೇ ಬ್ರಾಂಚ್ ಅಲ್ಲಿ ಇದ್ರು ಮದ್ವೆಗ್ ಬರ್ಲೇಬೇಕು. ಯಾಕೆಂದ್ರೆ ನಾನು ಮದ್ವೆಗ್ ಬರ್ದೇ ಇದ್ರೆ ರಂಜಿತ್ ಹುಡುಗಿ ಕುತ್ತಿಗೆ ತಾಳಿ ಕಟ್ಟೋದೇ ಇಲ್ಲ. ಥ್ಯಾಂಕ್ ಯು, ನಾನು ಬರ್ತೀನಿ. ಓಕೆ ಸರ್, ಬಾಯ್. ಏನಪ್ಪ ಹೇಳಿ ಸರ್? ಬಾಯಿಲಿ ರಂಜಿತ್ ಎಷ್ಟೊತ್ತಿಗೆ ಬರ್ತಾರೆ ಸರ್? ಒಂಬತ್ತು ಗಂಟೆಗೆಲ್ಲ ಕರೆಕ್ಟಾಗಿ ಬಂದ್ಬಿಡ್ತಿದ್ರು. ಇವತ್ತು ಪರ್ಮಿಷನ್ ತಗೊಂಡೋಗಿದ್ದಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ. ಹೌದಾ? ಏನಿಲ್ಲ, ಅವ್ರ ಹತ್ರ ಒಂದು ಕೆಲಸ ಆಗಬೇಕಾಗಿತ್ತು. ಆ ಮನುಷ್ಯ ಹೇಗೆ? ಪರವಾಗಿಲ್ವಾ? ಅಲ್ಲ, ದುಡ್ಡು ಏನಾರು ಕೊಟ್ರೆ ನಮ್ಮ ಕೆಲಸ ಆಗುತ್ತಾ? ಏನ್ ಸರ್ ಈ ಥರ ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ? ಬ್ಯಾಂಕ್ ಒಳಗೆ ಬೆಳೆದಿಲ್ಲ ನಿಮ್ಮನ್ನ ನೋಡಿ, ಅವ್ರ ಕೈ ಸಿಕ್ಕಾಪಟ್ಟೆ ಶುದ್ಧ ಸರ್, ತುಂಬಾ ಕಂಡೀಷನ್. ಹೌದಾ? ಹೌದು ಸರ್. ತುಂಬಾ ಸಂತೋಷನಪ್ಪ, ಒಳ್ಳೇದೇ ಆ ರೀತಿ ಇರೋದು. ಅಂದಾಗೆ ಅವ್ರಿಗೆ ಕುಡಿಯೋ ಚಟ ಅಥವಾ ಬೇರೆ ಏನಾದ್ರು? ಏನ್ ಸರ್, ಏನ್ ಸರ್ ಹೇಳ್ತಿದ್ರೆ ನೀವು ಅವ್ರ ಬಗ್ಗೆ? ಅವರೇ ಖರ್ಚು ಮಾಡ್ತಾರೆ, ನಮ್ಮ ಹತ್ರ ಒಂದ್ ರೂಪಾಯಿ ಖರ್ಚು ಮಾಡ್ಸಲ್ಲ ಸರ್. ಅವ್ರಿಗೆ ಯಾವ ದುರಭ್ಯಾಸ ಇಲ್ಲ ಸರ್. ಏ ಬಾರಪ್ಪ ಇಲ್ಲಿ, ಅಲ್ಲೇನ್ ಮಾಡ್ತಾ ಇದ್ಯಾ? ತುಂಬಾ ಸಂತೋಷನಪ್ಪ. ಸರ್ ಒಂದ್ ನಿಮಿಷ ಸರ್. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ರಂಜಿತ್. ಬಾಪ್ಪ, ಏನಪ್ಪ ನಿನಗೇನು ದೊಡ್ಡ ಮನೆ ಕಟ್ಸ್ಬೋದು, ಗ್ರಾನೈಟ್ ಫ್ಲೋರಿಂಗ್ ಹಾಕ್ಸ್ಬೋದು ಕಣಯ್ಯ. ಏನ್ ಸರ್ ಹೇಳ್ತಾ ಇದ್ದೀರಾ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಏನಪ್ಪ ಏನು ಗೊತ್ತಿಲ್ದಿರೋಂತರ ಮಾತಾಡ್ತಾ ಇದೀಯಾ? ನೀನು ದೊಡ್ಡ ಗ್ರಾನೈಟ್ ಮರ್ಚೆಂಟ್ ಮಗಳನ್ನ ಮದುವೆ ಆಗ್ತಾ ಇದೀಯಂತೆ. ಈ ವಿಷಯನ ನಾನು ಮೂರನೇ ಅವ್ರ ಕಡೆಯಿಂದ ತಿಳ್ಕೊಬೇಕಾಯ್ತು. ಇದೆಲ್ಲ ಯಾರು ಸರ್ ಹೇಳಿದ್ರು ನಿಮ್ಗೆ? ಯಾರಾದ್ರೂ ಹೇಳಿ, ಮದುವೆ ಯಾವಾಗ ಹೇಳು? ಅದೆಲ್ಲ ಇನ್ನು ಡಿಸೈಡ್ ಮಾಡಿಲ್ಲ ಸರ್. ನಮ್ಮಅಮ್ಮ ಫೋರ್ಸ್ ಮಾಡಿದ್ರು ಅಂತ ಹೋಗಿ ಹುಡುಗಿ ನೋಡ್ಕೊಂಡ್ ಬಂದಿದ್ದೀನಿ. ನನ್ಗೀಗ್ಲೇ ಮದ್ವೆ ಆಗಕ್ಕೆ ಇಂಟ್ರೆಸ್ಟ್ ಇಲ್ಲ ಸರ್. ಹಾಗೆ ಹೇಳ್ಬೇಡ ರಂಜಿತ್, ನೀನೇ ಹುಡ್ಕೊಂಡು ಹೋಗೋದ್ರ ಬದಲು ನಿನ್ನೇ ಹುಡ್ಕೊಂಡ್ ಬಂದಿದಾರಲ್ಲ ಅಂತದನ್ನ ಒಪ್ಕೋ. ನೋಡಪ್ಪ, ನೋಡಕ್ಕೂ ಒಳ್ಳೆ ಸಂಬಂಧ ಅನ್ಸುತ್ತೆ, ಒಳ್ಳೆ ರಿಚ್ ಫ್ಯಾಮಿಲಿ ಅನ್ಸುತ್ತೆ. ನೀನ್ ಇದನ್ನ ಬೇಡ ಅನ್ಬೇಡ, ಲೈಫ್ ನಲ್ಲಿ ಒಳ್ಳೇದಾಗುತ್ತೆ. ದೊಡ್ಡ ಕಡೆ ಸಂಬಂಧ ಆದ್ರೆ ನನ್ಗೇನ್ ಸರ್, ಅವ್ರ ದುಡ್ಡು ತಗೊಂಡು ನಾನು ಬದುಕಕ್ಕಾಗತ್ತಾ? ಲೈಫ್ನ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು. ನೋಡಪ್ಪ, ಒಳ್ಳೆ ಸಂಬಂಧ ಬಂದಾಗ ಧಿಕ್ಕರಿಸಬಾರ್ದು, ಅದನ್ನ ಸ್ವೀಕರಿಸಬೇಕು. ನಾಳೆ ದಿವಸ ಒಂದೆರಡು ಮೂರು ವರ್ಷ ಆದ್ಮೇಲೆ ಎಂಥ ಒಳ್ಳೆ ಸಂಬಂಧ ಬಂದಿತ್ತು, ನಾನು ಬೇಡ ಅನ್ಬಿಟ್ನಲ್ಲ ಅಂತ ನೀನೇ ಯೋಚನೆ ಮಾಡ್ತೀಯ. ಇದು ಸಹಜ ಜೀವನ ತಾನೆ. ಅದಕ್ಕೆ ನಿಮ್ ತಾಯಿ ಈ ಸಂಬಂಧನ ಒಪ್ಕೊಂಡಿದ್ದಾರೆ. ನೀನು ಬೇಡ ಅನ್ಬೇಡ, ನೀನ್ ಮದುವೆ ಮಾಡ್ಕೋ, ನಿನ್ಗೆ ಒಳ್ಳೇದಾಗುತ್ತೆ. ಅದೆಲ್ಲ ಬಿಟ್ಬಿಡಿ ಸರ್, ಈ ವಿಷಯ ಯಾರು ಹೇಳಿದ್ರು ಅಂತ ಮೊದಲು ಅದನ್ನ ಹೇಳಿ ಸರ್ ನೀವು. ಓ, ನೀನ್ ಅದನ್ನೆಲ್ಲ ತಿಳ್ಕೊಳ್ದೆ ಬಿಡೋಲ್ಲ ಅಂತ ಕಾಣುತ್ತೆ. ನೋಡಪ್ಪ, ಹುಡುಗಿ ತಂದೆ ಫ್ರೆಂಡ್ ಒಬ್ರು ಈಗ ಬಂದು ಎಲ್ಲಾ ವಿಚಾರಿಸ್ಕೊಂಡು ಹೋದ್ರು. ಈಗ ಸ್ವಲ್ಪ ಮುಂಚೆ ನೀನ್ ಬಂದಿದ್ರೆ ಅವ್ರನ್ನು ನಿನಗೆ ಪರಿಚಯ ಮಾಡಿಸ್ತಾ ಇದ್ದೆ. ಹುಡುಗಿ ತಂದೆ ಫ್ರೆಂಡಾ? ಅವ್ರು ಯಾಕೆ ಸರ್ ಇಲ್ಲಿಗೆ ಬಂದಿದ್ರು? ನಿನ್ನ ಬಗ್ಗೆನೆ ವಿಚಾರಿಸ್ಕೊಂಡು ಹೋದ್ರಪ್ಪ. ನೀನ್ ಹೇಗೆ, ನಿನ್ ಕ್ಯಾರೆಕ್ಟರ್ ಹೇಗೆ ಅಂತೆಲ್ಲ ವಿಚಾರಿಸ್ಕೊಂಡು ಹೋದ್ರು. ನನ್ ಬಗ್ಗೆ ವಿಚಾರಿಸಿದ್ರ? ನನ್ ಬಗ್ಗೆ ವಿಚಾರಿಸೋದಕ್ಕೆ ಅವ್ರು ಯಾರು ಸರ್?